ಚಿಚುಕಾಗಿ ಕುಹು ಅನ್ನುವ ಒಂದು ಬಾತುಕೋಳಿನ ಪ್ರೀತಿಸ್ತಾ ಇತ್ತು ಬಾತು ಕೂಡ ಚಿಚುಕಾಗೇನ ತುಂಬಾ ಪ್ರೀತಿಸ್ತಾ ಇತ್ತು ಚಿಚುಕಾಗೆ ಅದರ ಮದುವೆಗೋಸ್ಕರ ಎಲ್ಲ ಏರ್ಪಾಡುಗಳನ್ನು ಮಾಡ್ತಾ ಇದ್ದಾಗ ಈ ಕಡೆ ಕೋಳಿ ಮದುವೆಗೆ ಬೇಕಾಗಿರುವ ಪರ್ಚೇಸ್ ಎಲ್ಲನೂ ಮಾಡ್ತಾ ಇತ್ತು ಅರೆ ಮದುವೆ ದಿನ ಹತ್ರನೇ ಬಂದ್ಬಿಡ್ತಲ್ವಾ ಹೊಸಲ ನಿಶ್ಚಿತಾರ್ಥಕ್ಕೆ ಕಟ್ಟಿದ ಸೀರೆ ಅಷ್ಟೇನು ಚೆನ್ನಾಗಿತ್ತಿಲ್ಲ ಮದುವೆಗೆ ಒಳ್ಳೆ ಸೀರೆ ತಗೊಳ್ಬೇಕು ನನ್ನ ಹತ್ರ ಅಷ್ಟೇನು ಸಮಯ ಇಲ್ಲ ಆದಷ್ಟು ಬೇಗ ಎಲ್ಲ ಪರ್ಚಿಸನ್ನ ನಾನು ಮುಗಿಸ್ಬೇಕು ಹಾಗಂತ ಅಂದ್ಕೊಂಡು ಕುಹುಬಾತು ಮನೆಯಲ್ಲಿದ್ದ ಪೆಟ್ಟಿಗೆನ ಓಪನ್ ಮಾಡಿತು ಅದರಲ್ಲಿ ಸುಮಾರು ಹಣ ಹಾಗೆಯೇ ಸುಮಾರು ಚಿನ್ನಾನು ಇತ್ತು ಅದರಿಂದ ಸ್ವಲ್ಪ ಹಣ ಹಾಗೂ ಚಿನ್ನಾನ ಹ್ಯಾಂಡ್ ಬ್ಯಾಗಲ್ಲಿ ಹಾಕ್ಕೊಂಡು ಪರ್ಚೇಸ್ಗೋಸ್ಕರ ಹೊರಡ್ತಾ ಇದ್ದಾಗ ಸರಿಯಾಗಿ ಅದೇ ಸಮಯದಲ್ಲಿ ಚಿಚುಕ್ಕಾಗಿ ಕುಹು ಮನೆಗೆ ಬಂತು ಅರೆ ಚಿಚು ಏನಿದು ನೀನ್ಯಾಕೆ ಯಾಕೆ ಇಲ್ಲಿಗೆ ಬಂದಿದೀಯಾ ಆ ನಾನೊಂದು ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಬಂದೆ ಏನಿಲ್ಲ ನನ್ನ ಫ್ರೆಂಡ್ಸ್ನ ಕರೆಯದಕ್ಕೋಸ್ಕರ ನಾನು ಊರಿಗೆ ಹೋಗಬೇಕಾಗಿದೆ ಊರಿಗೆ ಹೋಗ್ಬಿಟ್ಟು ಬರೋದಕ್ಕೆ ಹೇಗೋ ಸ್ವಲ್ಪ ದಿನನಾದರೂ ಆಗುತ್ತೆ ಅಷ್ಟು ಬೇಗ ನೀನು ಮದುವೆಗೆ ಎಲ್ಲ ಪರ್ಚೇಸ್ನೂ ಮುಗಿಸ್ಬಿಡು ನೀನು ಊರಿಗೆ ಹೋಗ್ತಾ ಇದೆಯಾ ಹಾಗಾದರೆ ನಿನಗೆ ಖರ್ಚು ತುಂಬ ಇರುತ್ತೆ ಅಲ್ವಾ ತಗೋ ಈ ಹಣ ಇಟ್ಕೊ ಹಾಗಂತ ಹೇಳಿ ಕುಹುಬಾತು ಚಿಚುಗೋಸ್ಕರ ಸ್ವಲ್ಪ ಹಣನ ಕೊಟ್ಟಿತ್ತು ಚಿಚು ಆ ಹಣನ ತಗೊಂಡು ತುಂಬ ಸಂತೋಷದಿಂದ ಬಸ್ಸಲ್ಲಿ ಹತ್ತಿ ಅವನು ಊರಿಗೆ ಹೋಗ್ತಾ ಇದ್ದ ಇದು ಹೀಗಿರುವಾಗ ಈ ಕಡೆ ಕುಹುಬಾತು ಪರ್ಚೇಸ್ ಮಾಡೋದಕ್ಕೋಸ್ಕರ ಹೋಗ್ತಾ ಇತ್ತು ಚಿಚುಕಾಗೆ ಅವನ ಊರಿಗೆ ಹೋದ ಅವನ ಊರಿಗೆ ಹೋದಾಗ ಅಲ್ಲಿದ್ದ ಪಕ್ಷಿಗಳು ಎಲ್ಲರೂ ಕೂಡ ಅವನನ್ನು ವಿಚಿತ್ರವಾಗಿ ನೋಡ್ತಾ ಇದ್ರು ಅವನು ಒಂದು ಮನೆಯ ಬಾಗಿಲನ್ನು ಬಡಿತಾ ಇದ್ದ ಆದರೆ ಆ ಮನೆಯಿಂದ ಯಾರೂ ಹೊರಗಡೆ ಬರಲಿಲ್ಲ ಪಕ್ಕದ ಮನೆ ಮಿಮ್ಮಿಕ್ಕಾಗೇನೆ ಅವನ ಹತ್ರ ಬಂತು ಏನು ಚಿಚೋ ಇವಾಗ ಬಂದಿದೀಯಾ ನಿನ್ನ ಹುಡ್ಕೊಂಡು ತುನಿ ಪಟ್ಟಣಕ್ಕೆ ಹೋಗಿದ್ದಾಳೆ ಹೌದಾ ಆದರೆ ನಾನು ಪಟ್ಟಣದಲ್ಲಿರೋ ವಿಷಯ ತುನಿಗೆ ಹೇಗೆ ಗೊತ್ತಾಯಿತು ಪಾಪ ಅವಳು ಅಕ್ಕದ ಪಕ್ಕದ ಊರಲ್ಲಿ ಎಲ್ಲ ಕಡೆನೂ ನೀವು ಎಲ್ಲಿದ್ದೀರಾ ಅಂತ ಹುಡುಕ್ತಾನೆ ಇದ್ಲು ಕೊನೆಗೆ ನಿಮ್ಮನ್ನು ಹುಡುಕೊಂಡು ಅವಳು ಪಟ್ನಕ್ಕೆ ಹೋಗಿದ್ದಾಳೆ ಪಾಪ ರೀ ಅವಳು ಪಾಪದ ಹುಡುಗಿ ಅವಳನ್ನು ಮದುವೆ ಮಾಡಿಕೊಂಡು ಈ ರೀತಿ ಇಲ್ಲೇ ಬಿಟ್ಬಿಟ್ಟು ನೀವು ಅಲ್ಲಿಗೋಗಿ ಏನು ಮಾಡ್ತಿದ್ರಿ ಆ ಅಂದರೆ ಒಂದು ವಿಷಯಕ್ಕೋಸ್ಕರ ನಾನು ಪಟ್ನಕ್ಕೆ ಹೋಗಿದ್ದೆ ನನ್ನಿಂದ ಅಷ್ಟು ಬೇಗ ಬರೋಕ್ಕಾಗಲಿಲ್ಲ ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದು ಸರಿ ನಾನು ಟುನಿನ ಪಟ್ಟಣದಲ್ಲಿ ಹೋಗಿ ನೋಡ್ತೀನಿ ಹಾಗಂತ ಹೇಳಿ ಚಿಚುಕಾಗಿ ಆ ಊರಿನಿಂದ ಹೊರಟು ಪಕ್ಕದವರಿಗೆ ಹೋಯಿತು ಅಲ್ಲಿ ಒಂದು ಮನೆ ಬಾಗಿಲನ್ನು ಬಡಿತಾ ಇತ್ತು ಆ ಮನೆಯೊಳಗಡೆಯಂದು ಕೂಡ ಯಾರೂ ಹೊರಗಡೆ ಬರಲಿಲ್ಲ ಚಿಚುಕಾಗಿ ಸುಮಾರು ಹೊತ್ತು ಕಾಯ್ತಾನೆ ಇತ್ತು ಆದರೆ ಅಲ್ಲಿ ಯಾರೂ ಬರಲೇ ಇಲ್ಲ ಹೀಗಿರುವಾಗ ಪಕ್ಕದ ಮನೆಯಲ್ಲಿದ್ದ ಮಹಿಹದ್ದು ಚಿಚುಕಾಗಿ ಹತ್ತಿರ ಬಂದು ಏನಪ್ಪ ಚಿಚು ಇದೇನಾ ಬರೋದು ಪಾಪ ಚೋಟು ನಿನಗೋಸ್ಕರ ಕಾದು ಕಾದು ಇವಾಗ ನಿನ್ನನ್ನು ಹುಡ್ಕೊಂಡು ಪಟ್ಟಣಕ್ಕೆ ಬಂದಿದ್ದಾಳೆ ಪಾಪದ ಹುಡುಗಿ ಕಣಪ್ಪ ಅವಳು ಅವಳನ್ನು ಯಾಕಪ್ಪ ಈ ರೀತಿ ಮೋಸ ಮಾಡ್ತಾ ಇದೆಯಾ ಅರೆ ಹಾಗೆಲ್ಲ ಏನಿಲ್ಲ ನಾನೇನು ಮೋಸ ಮಾಡಿಲ್ಲ ಒಂದು ಕೆಲಸಕ್ಕೋಸ್ಕರ ಪಟ್ಟಣಕ್ಕೆ ಹೋಗಿದ್ದೆ ವಾಪಸ್ ಬರೋಕ್ಕಾಗಲಿಲ್ಲ ಬರೋಕ್ಕೆ ತುಂಬಾ ಲೇಟಾಯಿತು ಅಷ್ಟು ಬೇಗ ಅವಳು ನನ್ನನ್ನು ಹುಡ್ಕೊಂಡು ಪಟ್ಟಣಕ್ಕೆ ಹೋದಲ್ಲ ಸರಿ ಪರವಾಗಿಲ್ಲ ನಾನು ಅವಳನ್ನ ಅಲ್ಲೇ ಹೋಗಿ ನೋಡ್ತೀನಿ ಹಾಗಂತ ಹೇಳಿ ಚಿಚುಕಾಗೆ ಆ ಊರಿಂದನೂ ಹೊರಟು ಬೇರೆ ಒಂದು ಊರಿಗೆ ಬಂತು ಅಲ್ಲಿನೂ ಒಂದು ಮನೆ ಬಾಗಿಲನ್ನು ಬಡಿತು ಆ ಮನೆ ಬಾಗಿಲು ಕೂಡ ಯಾರೂ ತಿರ್ದಿಲ್ಲ ಆ ಮನೆಯಲ್ಲೂ ಕೂಡ ಯಾರೂ ಇಲ್ಲ ಅನ್ನೋದರಿಂದ ಅಲ್ಲೇ ಇದ್ದ ಒಂದು ಗಿಳಿ ಚಿಚುಕಾಗಿ ಹತ್ರ ಈ ರೀತಿ ಹೇಳಿತು ಏನ್ರಿ ಚಿಚು ಇಷ್ಟು ದಿನ ಆಯಿತಾ ಬರೋಕೆ ನಿಮ್ಮನ್ನು ಹುಡ್ಕೊಂಡು ನಿಮ್ಮ ಹೆಂಡತಿ ಪಟ್ಣಕ್ಕೆ ಹೋಗಿದ್ದಾಳೆ ಪಾಪ ಲೂಸಿ ಅಲ್ಲೇ ನಿಮ್ಮನ್ನು ಹುಡ್ಕಾಡ್ತಾ ಇರ್ಬೋದೇನೋ ಓಹೋ ಹೌದಾ ನಾನು ಇವಾಗಷ್ಟೇ ವಾಪಸ್ ಬಂದಿದ್ದು ಸರಿ ಸರಿ ನಾನು ಅವಳನ್ನ ಅಲ್ಲಿ ಹೋಗಿ ನೋಡ್ಕೊತೀನಿ ಹಾಗಂತ ಹೇಳಿ ಚಿಚುಕಾಗೆ ಬಸ್ ಹತ್ತಿ ಬಸ್ಸಲ್ಲಿ ಕೂತ್ಕೊಂಡು ಈ ರೀತಿ ಯೋಚನೆ ಮಾಡ್ತಿದ್ದ ಅರೆ ಏನಿದು ಇವರೆಲ್ಲರೂ ಈ ಸಮಯದಲ್ಲಿ ಪಟ್ಟಣಕ್ಕೆ ಹೋಗಿದ್ದಾರೆ ನನಗೂ ಕುಹು ಬೇರೆ ಮದುವೆ ಇದೆ ಯಾರು ಆ ಮದುವೆನ ನೋಡಿಬಿಡ್ಬಾರ್ದು ಹೇಗಾದರೂ ಇವ್ರು ಮೂರು ಜನದಿಂದ ತಪ್ಪಿಸ್ಕೊಂಡು ಕುಹುನ ಮದುವೆ ಮಾಡಿಕೊಂಡು ನಾನು ವಿದೇಶಕ್ಕೆ ಎಸ್ಕೇಪ್ ಆಗಬೇಕು ಹಾಗಂತ ಅಂದ್ಕೊಂಡು ಚಿಚುಕಾಗೆ ಪಟ್ಟಕ್ಕೆ ಬಂದ ಎಲ್ಲಿಂದ ಯಾರು ಬರ್ತಾರೆ ಯಾರತ್ತ ಸಿಕ್ಕಾಕೊಳ್ತೀನ ಅಂತ ಹೆದ್ರಕೊಂಡು ಹೆದ್ರಕೊಂಡು ಅವನು ಅವನ ಮನೆಗಿನ ಹೋದ ಹೀಗಿರುವಾಗ ಈ ಕಡೆ ಕುಹು ಬಾತು ಮದುವೆಗೆ ಸೀರೆ ತಗೊಳ್ದಕ್ಕೋಸ್ಕರ ಒಂದು ಸೀರೆ ಅಂಗಡಿಗೆ ಹೋಯಿತು ಆ ಸೀರೆ ಅಂಗಡಿಯಲ್ಲಿ ಗುಬ್ಬಚ್ಚಿ ಕೆಲಸನೂ ಇದ್ಲು ಬನ್ನಿ ಮೇಡಮ್ ನಿಮಗೆ ಯಾವ ಥರದ ಸೀರೆ ಬೇಕು ನನಗೆ ನಾಡಿದ್ದು ಮದುವೆ ಮದುವೆಗೆ ಒಳ್ಳೆ ರೇಷ್ಮೆ ಸೀರೆ ತೋರಿಸಿ ಹಾಗಂತ ಕುಹು ಹೇಳಿದಾಗ ಕುಹುಗೆ ಇಷ್ಟವಾಗುವ ತನಕ ತುನಿಗುಪ್ಪಚ್ಚಿ ಸೀರೆನ ತೆಗೆದು ತೋರಿಸ್ತಾನೆ ಇದ್ಲು ಎಷ್ಟೇ ಹೊತ್ತಾದರೂ ಪರವಾಗಿಲ್ಲ ಅಂತ ಅವಳು ಆ ರೀತಿ ಮಾಡಿದ್ದು ಕುಹು ಬಾತಿಗೆ ತುಂಬಾ ಇಷ್ಟ ಆಯಿತು ಪರವಾಗಿಲ್ವೇ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀರಾ ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ಹೌದು ಇದಕ್ಕಿಂತ ಮುಂಚೆ ನಿಮ್ಮನ್ನು ಇಲ್ಲಿ ನೋಡಿದ್ದಿಲ್ವಲ್ಲ ನಿಮ್ದು ಯಾವ ಊರು ನಾನು ಇಲ್ಲೇ ಪಕ್ಕದಲ್ಲಿರುವ ರಾಮಪುರದಲ್ಲಿ ಬಾಳ್ತಿದ್ದೆ ನನ್ನ ಗಂಡ ನನ್ನನ್ನು ಮದುವೆ ಮಾಡಿಕೊಂಡು ಪಟ್ನಕ್ಕೆ ಬಂದು ಸುಮಾರು ದಿನ ಆಯಿತು ಏನಾಯಿತು ಏನಂತ ಗೊತ್ತಿಲ್ಲ ಅವ್ರ ಊರಿಗೆ ವಾಪಸ್ ಬರಲೇ ಇಲ್ಲ ಅದಕ್ಕೆ ಅವರು ಹುಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ಇವಾಗ ಕೆಲಸ ಸಿಕ್ಕಿ ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಅಯ್ಯೋ ಪಾಪ ನೀವು ನೋಡಿದರೆ ನೀವು ತುಂಬ ಕಷ್ಟದಲ್ಲಿ ಇರೋ ಥರ ಅನ್ನಿಸ್ತಾ ಇದೆ ನಾನೊಬ್ಳು ಅನಾಥೆ ನೀವು ನನ್ನ ಜೊತೆ ನನ್ನ ಮನೆಗೆ ಬರ್ತೀರಾ ಹಾಗಂತ ಹೇಳಿ ಕುಹುಬಾತು ಟುನಿನ ಅವಳ ಜೊತೆ ಅವಳ ಮನೆಗೆ ಕರ್ಕೊಂಡು ಹೋದ್ಳು ಹಾಗೆ ಟುನಿನ ಅವಳು ಒಳ್ಳೆ ಗೆಳತಿಯಾಗಿ ನೋಡ್ತಾ ಇದ್ಳು ಹೀಗಿರುವಾಗ ಮರುದಿನ ಬೆಳಗ್ಗೆ ತುನಿಗು ಬಚ್ಚಿ ಹಾಗೂ ಕುಹುಬಾತ ಇಬ್ಬರು ಕೂಡ ಒಡವೆಗಳನ್ನು ತೊಗೋಕ್ಕೆ ಒಡವೆ ಅಂಗಡಿಗೆ ಹೋದರು ಆ ಅಂಗಡಿಯಲ್ಲಿ ಚೋಟಿಗಿಳಿ ಕೆಲಸ ಮಾಡ್ತಾ ಇತ್ತು ನೀವು ಬರ್ತೀರಾ ಅಂತ ನಮ್ಮ ಯಜಮಾನ್ರು ಹೇಳಿದ್ರು ಬನ್ನಿ ನಿಮಗೋಸ್ಕರ ಎಲ್ಲ ಒಡವೆಗಳನ್ನ ತೆಗೆದು ತೋರಿಸ್ತೀನಿ ಹಾಗಂತ ಹೇಳಿ ಕುಹುಬಾತಗೋಸ್ಕರ ಚೋಟಿಗಿಳಿ ಎಲ್ಲ ಒಡುವೆಗಳನ್ನು ತೆಗೆದು ತೋರಿಸ್ತಾ ಇದ್ಲು ಪಾಪ ಮಧ್ಯ ಮಧ್ಯದಲ್ಲಿ ಅವಳು ಜೋರಾಗಿ ಕೂಗ್ತಾನೆ ಇದ್ಲು ಕುಹು ಅಲ್ಲಿ ನೋಡಿದ್ಯಾ ಪಾಪ ಆ ಹುಡುಗಿ ಅಳ್ತಾ ಇದ್ದಾಳೆ ಅರೆ ಏನಾಯಿತು ಯಾಕೆ ಕಳ್ತಾಯಿದ್ದೀರಾ ಪರವಾಗಿಲ್ಲ ನಿಮ್ಮ ಕಷ್ಟನ ನನ್ನ ಹತ್ರ ಹೇಳ್ಕೊಳ್ಳಿ ನಾನು ನನ್ನ ಗಂಡನ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ಊರೆಲ್ಲ ಸಾಲ ಮಾಡಿ ನನ್ನನ್ನು ಹಾಗೇನೆ ಬಿಟ್ಬಿಟ್ಟು ಅವ್ರು ಮಾತ್ರ ಇಲ್ಲಿಗೆ ಬಂದರು ಅವ್ರನ್ನ ಎಷ್ಟೋ ಕಡೆ ಹುಡುಕದೆ ಸಿಗಲಿಲ್ಲ ಇವಾಗ ಊರಿಗೆ ಹೋಗಬೇಕು ಅಂದರೆ ಅವ್ರಲ್ಲದೆ ನನ್ನಿಂದ ಹೋಗೋಕ್ಕಾಗಲ್ಲ ನನ್ನ ಕಥೆನೂ ನಿನ್ನ ಕತೆನೂ ಒಂದೇ ಇನ್ನೂ ನಮ್ಮಂಥ ಹೆಂಗಸರು ಎಷ್ಟು ಜನ ಇದ್ದಾರೋ ಏನೋ ಅಯ್ಯೋ ಪಾಪ ನಿಮ್ಮನ್ನು ನೋಡಿದ್ರಿ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ ಇವತ್ತಿಂದ ನೀನು ಕೂಡ ನನ್ಗೆ ಹೇಳ್ತಿ ನನ್ನ ಮನೆಗೆ ಬಾ ಹಾಗಂತ ಹೇಳಿ ಕುಹು ಬಾತು ಚೋಟುನ ಹಾಗೂ ಟುನಿನ ಇಬ್ರನ್ನ ಮನೆಯಲ್ಲಿ ಇಟ್ಕೊಂಡ್ಳೋ ಅವಳು ಟುನಿ ಹಾಗೂ ಚೋಟು ಇಬ್ಬರನ್ನ ಕೂಡ ಅವಳ ಗೆಳತಿಗಳಾಗಿ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ಳೋ ಮರುದಿನ ಬೆಳಗ್ಗೆ ಕುಹು ಕುಹುಬಾತುಕೊಳ್ಳಿ ಯಾವಾಗಲೂ ಬಟ್ಟೆ ಹೊಲಿಯೆ ಕೊಡುವ ಟೈಲರ್ ಅಂಗಡಿಗೆ ಹೋಯಿತು ಆದರೆ ಅಲ್ಲಿ ಟೈಲರ್ ಇಲ್ಲ ಎರಡು ದಿನದಲ್ಲಿ ಮದುವೆ ಇಟ್ಕೊಂಡು ಬಟ್ಟೆನೇ ಹೇಗೆ ಹೊಲಿಯೋದು ಅಂತ ಪಾಪ ಕುಹು ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ಲು ಅಯ್ಯೋ ಇನ್ನು ಎರಡೇ ದಿನದಲ್ಲಿ ನನಗೆ ಮದುವೆ ಆದ್ರೆ ಇನ್ನು ಬಟ್ಟೆ ಹೊಲಿಲೇ ಇಲ್ಲ ಇಲ್ಲಿ ಚೆನ್ನಾಗಿ ಬಟ್ಟೆ ಹೊಲಿಯೋನು ಇವನು ಮಾತ್ರ ಇವಾಗ ನೋಡಿದ್ರೆ ಇವನು ಇಲ್ಲ ಏನು ಮಾಡೋದು ನಾವು ಬೇರೆ ಯಾರನ್ನಾದ್ರೂ ಹೊಡ್ಕೋಣ ಇವನಿಗಿಂತ ಒಳ್ಳೆ ಟೈಲರ್ ಕೂಡ ನಮಗೆ ಸಿಗ್ಬೋದಲ್ವಾ ಹಾಗೆ ಅಂದ್ಕೊಂಡು ತೊನಿ ಗುಬ್ಬಚ್ಚಿ ಚೋಟಿಗಿಳಿ ಹಾಗೂ ಕುಹು ಬಾತು ಮೋಜನನು ಟೈಲರ್ನ ಹುಡ್ಕೊಂಡು ಹೋಗ್ತಾ ಇದ್ದಾಗ ದಾರಿ ಮಧ್ಯದಲ್ಲಿ ಲೋಸಿ ಪಾರಿವಾಳ ಆಳ್ತಾ ಇರೋದನ್ನು ನೋಡಿದ್ರು ಯಾರಮ್ಮ ನೀನು ಯಾಕ ಮಾಡ್ತಾ ಇದೆಯಾ ನನ್ನ ಹೆಸರು ಲೂಸಿ ನಾನು ನನ್ನ ಗಂಡನ ಹುಡ್ಕೊಂಡು ಪಟ್ನಕ್ಕೆ ಬಂದೆ ನನ್ನನ್ನು ಒಬ್ಳನ್ನು ಬಿಟ್ಬಿಟ್ಟು ನನ್ನ ಗಂಡ ಇಲ್ಲಿಗೆ ಬಂದುಬಿಟ್ರು ಎಷ್ಟೇ ಹುಡುಕಿದ್ರು ಅವ್ರು ನನಗೆ ಸಿಗ್ತಾನೇ ಇಲ್ಲ ನಾನು ಊರಿಗೆ ಹೋದರೆ ಅವ್ರ ಜೊತೆನೇ ಹೋಗೋಕ್ಕಾಗೋದು ಅರೆ ದೇವ್ರಿ ನಿನಗೂ ಇದೇ ಪರಿಸ್ಥಿತಿನಾ ಪಾಪ ಯಾಕೆ ಹೇಳಿದಷ್ಟು ಕಷ್ಟ ನಿಮಗೆ ಒಳ್ಳೇದಾಗಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ ಇಲ್ಲಿ ನೋಡಿ ಲೂಸಿ ನಿಮ್ತಾರನೇ ಇವರಿಬ್ಬರು ಕೂಡ ಗಂಡನ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಹೀಗೆ ನೀವು ಬೀದಿಲಿ ನಿಂತ್ಕೊಂಡಿರೋದು ಅಷ್ಟೇನು ಒಳ್ಳೇದಲ್ಲ ನನ್ನ ಜೊತೆ ನನ್ನ ಮನೆಗೆ ಬನ್ನಿ ಇನ್ನು ಕೆಲವು ದಿನಗಳಲ್ಲಿ ನನಗೆ ಮದುವೆ ನಡೀತಾ ಇದೆ ನನ್ನ ಮದುವೆ ಆದಮೇಲೆ ನಾನು ನನ್ನ ಗಂಡನ ಹತ್ರ ಹೇಳಿ ನಿಮ್ ಗಂಡದಿಂದ ಹುಡುಕ ಕೇಳ್ತೀನಿ ಸಿಕ್ಕಿದ ಮೇಲೆ ನೀವು ನಿಮ್ಮ ಊರಿಗೆ ಹೋಗ್ಬೋದು ಅಲ್ಲಿ ತನಕ ನೀವೆಲ್ರು ಕೂಡ ನನ್ನ ಜೊತೆ ನನ್ನ ಮನೆಯಲ್ಲಿ ಸಂತೋಷವಾಗಿರ್ಬೋದು ಹಾಗೆ ಅಂದ್ಕೊಂಡು ಲೂಸಿ ಪಾರಿವಾಳನ ಕುಹುಬಾತು ಅವಳ ಜೊತೆ ಅವಳ ಮನೆಗೆ ಕರ್ಕೊಂಡು ಹೋದ್ಲು ಹಾಗೆ ಅವ್ರ ನಾಲ್ಕು ಜನನು ಅಲ್ಲಿ ತುಂಬಾನೇ ಸಂತೋಷವಾಗಿದ್ರು ಎಲ್ಲಾನು ಚೆನ್ನಾಗಿದೆ ಆದರೆ ಇವಾಗ ಬಟ್ಟೆ ಹೊಲಿಯಕ್ಕೆ ಟೈಲರ್ ಅಂತೂ ಸಿಗ್ಲಿಲ್ವಲ್ಲ ಏನು ಬಟ್ಟೆ ಹೊಲಿಬೇಕಾ ನಾನು ಕೂಡ ಟೈಲರೇ ಊರಲ್ಲಿ ನಾನು ಬಟ್ಟೆ ಹೊಲಿತಾ ಇದ್ದೆ ಎಂಥ ಬಟ್ಟೆ ಬೇಕಾದರೂ ನಾನು ಹೊಲಿತೀನಿ ಹಾಗಂತ ಲೂಸಿ ಪಾರಿವಾಳ ಹೇಳಿದಾಗ ಕುಹುಬಾತು ಅವಳ ರೇಷ್ಮೆ ಸೀರೆಗಳನ್ನು ತಗೊಂಡು ಬಂದು ಕೊಟ್ಲೋ ಲೂಸಿ ಪಾರಿವಾಳ ಅವಳಿಗೆ ಇಷ್ಟವಾದ ಥರ ಬಟ್ಟೆನೂ ಹೊಲಿದ್ಲು ಹೀಗೇನೆ ಮದುವೆ ದಿನಾನು ಬಂತು ತುನಿಗುಬ್ಬಚ್ಚಿ ಲೂಸಿ ಪಾರಿವಾಳ ಚೋಟಿಗಿಳಿ ಮೂರು ಜನ ಕೂಡ ಅವರ ರೂಮಲ್ಲಿ ತಯಾರಾಗ್ತಾ ಇದ್ರು ಹೀಗಿರುವಾಗ ಈ ಕಡೆ ಕುಹುಬಾತು ಮದುವೆಗೆ ತಯಾರಾಯಿತು ಆ ಕಡೆ ಚಿಚುಕಾಗೇನು ಮದುವೆಗೆ ತಯಾರಾಗಿ ಕುಹುಬಾತುವಿನ ಮನೆಗೆ ಬಂದ ಅಲ್ಲೇ ಪಕ್ಕದಲ್ಲಿ ಮಂಟಪದಲ್ಲಿ ಮಹಿಹದ್ದು ಅವ್ರಿಗೆ ಮದುವೆ ಏರ್ಪಾಡುಗಳನ್ನ ಮಾಡ್ತಾ ಇತ್ತು ಮುಹೂರ್ತಕ್ಕೆ ಟೈಮ್ ಆಗ್ತಾ ಇದೆ ಮದುವೆ ಹುಡುಗ ಹುಡುಗಿ ಇಬ್ರು ಬನ್ನಿ ಹಾಗಂತ ಹೇಳಿದಾಗ ಕುಹುಬಾತು ಹಾಗೂ ಚಿಚುಕಾಗೆ ಇಬ್ರು ಕೂಡ ಮದುವೆ ಮಂಟಪಕ್ಕೆ ಬಂದರು ಆವಾಗ ಕುಹುಬಾತು ತನ್ನ ಗೆಳತಿರತ್ರ ಈ ರೀತಿ ಹೇಳಿದ್ಲು ಟೈಮ್ ಆಗ್ತಾ ಇದೆ ಅರೇ ಎಲ್ಲರೂ ಬನ್ನಿ ಹಾಗೆ ಕುಹುಬಾತು ಕರೆದಾಗ ತುನಿಗುಬ್ಬಚಿ ಲೂಸಿ ಪಾರಿವಾಳ ಹಾಗೂ ಚೋಟುಗಿಳಿ ಮೂಜನಾನು ಮಂಟಪಕ್ಕೆ ಬಂದರು ಅಲ್ಲಿದ್ದ ಚಿಚುಗಾಗಿನ ನೋಡಿ ಅವ್ರು ಮೂಜನಾನೂ ಆಶ್ಚರ್ಯಪಟ್ಟರು ರೀ ಏನ್ರೀ ನೀವಿಲ್ಲಿ ಅರೆ ಚಿಚು ಏನಿದು ನೀನಿಲ್ಲ ಏನು ಮಾಡ್ತಿದೀಯಾ ಅರೆ ಏನಿದು ಏನು ಚಿಚು ಇದು ಹಾಗಂತ ಅವ್ರ ಮೂಜನನು ಚಿಚುನ ನೋಡಿ ಕೇಳಿದ್ರು ನಿಮಗೆ ಇವ್ರನ್ನ ಗೊತ್ತಾ ಇವ್ರೆ ನನ್ ಗಂಡ ಇವ್ರ ಹೆಸರು ಚಿಚು ಇಲ್ಲ ಇವನು ನನ್ನ ಗಂಡ ಹಾಗೆ ತುರಿಗೂ ಪಚ್ಚಿ ಚೋಡುಗಿಡಿ ಲೂಸಿಪಾರಿಯೊಳ ಮೋಜನನು ಚಿಚುನ ಅವ್ರ ಗಂಡ ಅಂತ ಹೇಳ್ತಾ ಇದ್ರು ಅರೆ ನೀವೆಲ್ಲರೂ ಇಲ್ಲಿಗೆ ಹೇಗೆ ಬಂದರೆ ಅರೆ ಏನು ಚಿಚು ಇದು ಇವರನ್ನ ನೀನು ಮದುವೆ ಮಾಡ್ಕೊಂಡಿದೀಯಾ ಅಂದರೆ ನಿನಗೆ ಈಗಾಗಲೇ ಮೂರು ಮದುವೆ ಆಗಿದೆ ಮೂರು ಮದುವೆ ಮಾಡಿಕೊಂಡು ಕೊನೆಗೆ ನಾಲ್ಕನೇದಾಗಿ ನನ್ನನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ಬಂದಿದೆಯಲ್ಲ ನಿನಗೆ ಬುದ್ಧಿ ಇದೆಯಾ ಪಾಪ ಅವ್ರ ಮೋಜನಾನು ನಿನ್ನನ್ನು ಕಾಣಿಸ್ತಿಲ್ಲ ಅಂತ ಎಷ್ಟು ಹುಡುಕ್ತಿದ್ರ ಅಂತ ನನಗೆ ಗೊತ್ತಾ ಈ ಕಾಲದಲ್ಲಿ ಇದೆಲ್ಲ ತುಂಬ ಸಹಜವಾಗಿನೇ ನಡೀತಾ ಅಮ್ಮ ಹಾಗಂತ ಹೇಳಿ ಮಹಿಹದ್ದು ಪೊಲೀಸರಿಗೆ ಕಾಲ್ ಮಾಡಿತು ಆವಾಗ ಪೊಲೀಸರು ಬಂದು ಚಿಚುಕಾಗೆನ ಅರೆಸ್ಟ್ ಮಾಡಿ ಜೈಲಲ್ಲೂ ಹಾಕಿದ್ರು ಟುನಿ ಕುಬ್ಬಚ್ಚಿ ಲೂಸಿ ಪರಿವಳ ಚೋಟಿಗಿಳಿ ಮೂಜನಾನು ತುಂಬ ಬೇಜಾರು ಮಾಡಿಕೊಂಡು ಅಳ್ತಾ ಇದ್ರು ಆವಾಗ ಗುಹು ಅವ್ರನ್ನ ಸಮಾಧಾನ ಮಾಡಿದ್ಲು ಇಲ್ಲಿ ನೋಡಿ ಯಾಕೆ ಬೇಜಾರ್ ಮಾಡ್ಕೊಳ್ತಾ ಇದ್ದೀರಾ ಇಂಥವನು ಗಂಡನಾಗಿರೋದಕ್ಕೆ ನಾವೆಲ್ಲರೂ ಸುಮ್ನನೆ ಇದ್ಬಿಡ್ಬೋದಲ್ವಾ ನಮ್ ಪಾಡಿಗೆ ನಾವು ಎಲ್ಲೇ ಇದ್ಕೊಂಡು ನಮ್ಗೆ ಕೆಲಸ ಬರುತ್ತೋ ಅದನ್ನ ಮಾಡ್ಕೊಂಡು ಸಂತೋಷವಾಗಿ ಇರೋಣ ಹಾಗಂತ ಹೇಳಿ ಆ ದಿನದಿಂದ ತುನಿಗುಬ್ಬಚ್ಚಿ ಚೋಟಿಗಿಳಿ ಲೂಸಿ ಪಾರಿವಾಳ ಹಾಗೂ ಕುಹುಬಾತು ನಾಲ್ಕು ಜನನು ಅವ್ರಿಗೆ ಏನ್ ಬರುತ್ತೋ ಅದನ್ನ ಮಾಡಿಕೊಂಡು ಸಂತೋಷವಾಗಿ ಬಾಳ್ತಿದ್ರು ಗುಬ್ಬಚ್ಚಿ ವ್ಯವಸಾಯ ಮಾಡಿಕೊಂಡು ಅವಳ ಜೀವನಾನ ಬಾಳ್ತಾ ಇದ್ಲು ಅವಳ ಹೊಲದಲ್ಲಿ ತರ್ಕಾರಿಗಳನ್ನ ಬೆಳೆಸಿ ಅದನ್ನ ಹೋಗಿ ಮಾರಿ ಸಿಗುವ ಹಣದಲ್ಲೇ ಅವಳಿಗೆ ಬೇಕಾಗಿರೋ ಸಾಮಗ್ರಿಗಳನ್ನ ತಗೊಳ್ತಿದ್ಲವ ತುನಿಯ ಗೆಳತಿಯಾದ ಚೋಟುಗಿಳಿನೂ ವ್ಯವಸಾಯನೇ ಮಾಡ್ತಾ ಇದ್ಲೋ ಆದ್ರೆ ಚೋಟುಗಿಳಿಗೆ ತುನಿನ ಅಷ್ಟೇನೋ ಇಷ್ಟ ಇರ್ಲಿಲ್ಲ ಯಾವಾಗ ನೋಡಿದ್ರು ತುನಿನ ಅವಳು ಅವಮಾನ ಮಾಡ್ತಾನೆ ಇದ್ಲೋ ಏನ್ ಬೇಕಾದ್ರೂ ಹೇಳು ನಂತರ ತರ್ಕಾರಿ ಯಾರೂ ಬೆಳ್ಸಲ್ಲ ನಾನ್ ಬೆಳೆಸೋ ತರ್ಕಾರಿಯೆಲ್ಲಾ ಅಷ್ಟು ರುಚಿಯಾಗಿರುತ್ತೆ ಅದ್ ಮಾತ್ರ ಅಲ್ಲ ಎಷ್ಟೇ ದಿನ ಆದ್ರೂ ಕೂಡ ಆ ತರ್ಕಾರಿಗಳು ಹಾಳಾಗಲ್ಲ ಹ್ಮ್ ಹೌದು ಚೋಟು ಊರಲ್ಲಿ ಎಲ್ರೂ ಇದನ್ನೇ ಹೇಳ್ತಾ ಇದ್ರು ನಾನ್ ಕೂಡ ಹಸಿಮೆಣಸಿ ಗಿಡನ ಬೆಳೆಸ್ತಾ ಇದ್ದೀನಿ ಆದ್ರೆ ಅದಕ್ಕೆ ಹುಳ ಕೀಟ ಎಲ್ಲ ಬರ್ತಾ ಇದೆ ನೀನು ಅದಕ್ಕೆ ಏನ್ ಮಾಡದಂತ ಹೇಳಿಕೊಡ್ತೀಯಾ ಅರೆ ಅದನ್ನ ಹೇಳಿ ಹೇಳಿಕೊಡ್ಬೇಕು ಹಾಗೆ ಹೇಳಿಕೊಟ್ರೆ ನಂತರ ನೀನ್ ಕೂಡ ತರ್ಕಾರಿನ ಚೆನ್ನಾಗಿ ಬೆಳೆಸಿ ಒಳ್ಳೆ ಲಾಭ ಸಂಪಾದನೆ ಮಾಡಕ್ಕ ಅದೆಲ್ಲ ಆಗಲ್ಲ ಟು ಊರಲ್ಲಿ ಒಳ್ಳೆ ವ್ಯವಸಾಯಿ ಅಂತ ಇದ್ರೆ ಅದು ನಾನೇ ಇರ್ಬೇಕು ನಾನೇ ಚೆನ್ನಾಗಿ ತರ್ಕಾರಿ ಬೆಳೆಸ್ಬೇಕು ಎಲ್ರು ನನ್ನ ಹತ್ರನೇ ತಗೊಳ್ಬೇಕು ಹಾಗೆ ಚೋಟುಗಿಳಿ ಯಾವಾಗ್ಲೂ ಟುನಿಗುಬ್ಬಚ್ಚಿ ಹತ್ರ ತುಂಬಾ ಕಠಿಣವಾಗಿ ನಡ್ಕೊಳ್ತಾ ಇದ್ಲೋ ಅದೇ ರೀತಿ ಯಾವಾಗ್ಲೂ ಅವಳತ್ರ ಜಗಳ ಮಾಡ್ತಾನೋ ಇದ್ಲೋ ಹೀಗೇನೆ ದಿನಗಳು ಹೋಗ್ತಾ ಇತ್ತು ಟುನಿಗುಬ್ಬಚ್ಚಿ ಎರಡು ಮೊಟ್ಟೆಗಳನ್ನ ಇಟ್ಲೋ ಟುನಿ ಅವಳ ಮೊಟ್ಟೆಗಳನ್ನ ತುಂಬಾ ಜೋಪಾನವಾಗಿ ನೋಡ್ಕೊಳ್ತಿದ್ಲು ಈ ಮೊಟ್ಟೆಗಳಿಂದ ಮಕ್ಳು ಯಾವಾಗ್ ಬರ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ ನಾನು ನನ್ ಮಕ್ಳನ್ನ ಜೋಪಾನವಾಗಿ ನೋಡ್ಕೊಳ್ಬೇಕು ಇವ್ರಿಗೆ ಎಲ್ಲಾನು ಕೊಡ್ಬೇಕು ಇವ್ರನ್ನ ಸಂತೋಷವಾಗಿ ನೋಡ್ಕೊಳ್ಬೇಕು ಹಾಗೆ ಟುನಿಗುಬ್ಬಚ್ಚಿ ಅವಳಿಟ್ಟ ಮೊಟ್ಟೆಗಳನ್ನ ತುಂಬಾ ಜೋಪಾನವಾಗಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲೋ ಹಾಗೆ ಟುನಿಗುಬ್ಬಚ್ಚಿ ಆ ದಿನದಿಂದ ಎಲ್ಲಿಗೆ ಹೋದ್ರೂ ಕೂಡ ಅವಳಿಟ್ಟ ಮೊಟ್ಟೆಗಳನ್ನ ಬುಟ್ಟಿಯಲ್ಲಿ ಹಾಕೊಂಡು ತಗೊಂಡು ಹೋಗ್ತಾ ಇದ್ಲೋ ಹಾಗೇನೆ ಕೆಲಸ ಮಾಡುವ ಹೊಲಕ್ಕೂ ಅವಳು ತಗೊಂಡು ಹೋಗ್ತಿದ್ಲೋ ಅರೇ ಈ ಮೊಟ್ಟೆಗಳು ನಿಂದ ಹ್ಮ್ ಹೌದು ಚೋಟು ನಂದೇ ಮನೇಲಿ ಈ ಮೊಟ್ಟೆಗಳು ಇಟ್ಬಿಟ್ಟು ಬರಕ್ಕೆ ಇಷ್ಟ ಇಲ್ಲ ಅದಕ್ಕೆ ನನ್ ಜೊತೆ ನಾನೇ ಕರ್ಕೊಂಡು ಬಂದೆ ಹೌದು ನೀನಿಟ್ಟಿರೋ ಮೊಟ್ಟೆಗಳನ್ನ ಮನೆಯಲ್ಲಿ ಇಟ್ಟಿದೀಯಾ ಹ್ಮ್ ಹೌದು ಮನೇಲಿ ಇಟ್ಟಿದ್ದೀನಿ ನಾನ್ ಕೂಡ ಹೋಗಿ ನನ್ ಮೊಟ್ಟೆಗಳನ್ನ ಇಲ್ಲಿಗೆ ತಗೊಂಡ್ ಬರ್ತೀನಿ ಹಾಗೆ ಚೋಟುಗಿಳಿನು ಅಲ್ಲಿಂದ ಮನೆಗೆ ಹೋಗಿ ತುನಿಗುಬ್ಬಚ್ಚೆ ತರ ಅವಳು ಎರಡು ಮೊಟ್ಟೆಗಳನ್ನ ಎತ್ಕೊಂಡು ಹೊಲಕ್ಕೆ ಬಂದ್ಲು ತುನಿಗುಬ್ಬಚ್ಚಿ ಹಾಗೂ ಚೋಟುಗಿಳಿ ಇಬ್ರು ಅವರ ಮೊಟ್ಟೆಗಳನ್ನ ಹೊಲದಲ್ಲಿ ಇಟ್ಟು ಅವ್ರ ಪಾಡಿಗೆ ಅವ್ರ ಕೆಲ್ಸಾನ ಮಾಡ್ತಾ ಇದ್ರು ಕೆಲ್ಸ ಮುಗಿದ ಮೇಲೆ ಅವ್ರ ಮೊಟ್ಟೆಗಳನ್ನ ಅವರು ಮನೆಗೆ ತಗೊಂಡ್ ಹೋಗ್ತಿದ್ರು ಅದೇ ಊರಲ್ಲಿ ಚಿಚು ಅನ್ನುವ ಕಾಗೇನೂ ಇತ್ತು ಚಿಚುಕಾಗೆ ಎಲ್ರಿಗೂ ಸಹಾಯ ಮಾಡ್ತಾ ಇತ್ತು ಚಿಚುಕಾಗೆ ಕಾಗೆ ಎಲ್ಲರ ಹತ್ರನೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇತ್ತು ಹೀಗಿರುವಾಗ ಒಂದಿನ ಚಿಚುಕಾಗೆ ತುನಿ ಹಾಗೂ ಚೋಟು ಹತ್ರ ಹೋಯ್ತು ಅರೇ ಚಿಚು ಹೇಗಿದೀಯಾ ನಿನ್ನ ನೋಡಿ ಎಷ್ಟ್ ದಿನ ಆಯ್ತು ಹೌದು ನೀನ್ ಎಲ್ಲಿದ್ದೀಯಾ ಏನ್ ಮಾಡ್ತಿದೀಯಾ ನಾನಿವಾಗ ಇದ್ದೀನಿ ಅಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ರಜೆ ಸಿಕ್ತೋ ಅದಕ್ಕೆ ನಿಮ್ಮನ್ನೆಲ್ಲ ನೋಡ್ಬಿಟ್ಟು ಹೋಗೋಣ ಅಂತ ಸ್ವಲ್ಪ ದಿನ ಊರಿಗೆ ಬಂದೆ ಅಷ್ಟೇ ನಮ್ಮೆಲ್ರಲ್ಲಿ ಚೆನ್ನಾಗಿ ಓದಿರೋಳು ನೀನು ಅದಕ್ಕೆ ನಿನಗೆ ಒಳ್ಳೆ ಉದ್ಯೋಗನು ಸಿಕ್ಕಿದೆ ನೀನಿವಾಗ ಇವಾಗ ಪಟ್ನದಲ್ಲೂ ಇದ್ದೀಯಾ ಅಯ್ಯೋ ಏನ್ ಕೆಲ್ಸನೋ ಏನೋ ನನಗಂತೂ ನಿಮ್ ತರ ಹೊಲದಲ್ಲಿ ವ್ಯವಸಾಯ ಮಾಡಬೇಕು ಅನ್ನೋದೇ ಆಸೆ ಆದ್ರೆ ಏನ್ ಮಾಡೋದು ನಮ್ಮ ಅಪ್ಪನ ಆಸೆ ಬೇರೆ ನಾನು ಚೆನ್ನಾಗಿ ಓದ್ಬೇಕೋ ಒಳ್ಳೆ ಉದ್ಯೋಗಕ್ಕೆ ಹೋಗ್ಬೇಕು ಅನ್ನೋದು ಅವರಿಗೋಸ್ಕರನೇ ನಾನು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಇನ್ನೂ ಅಲ್ಲೇ ಇದ್ದೀನಿ ಹಾಗೆ ಚಿಚ್ಚುಕಾಗಿ ತುನಿಗುಬ್ಬಚ್ಚಿ ಹಾಗೂ ಗಿಳಿಯ ಹತ್ರ ಮಾತಾಡಿ ಆಮೇಲೆ ಅಲ್ಲಿಂದ ಮನೆಗೆ ಹೋಯ್ತು ಆಮೇಲೆ ಮರುದಿನ ಟುನಿ ಗುಬ್ಬಚ್ಚಿ ಚೋಟಿಗಿಡಿ ಇಬ್ರು ಯಾವಾಗ್ಲೂ ತರ ಮೊಟ್ಟೆಗಳನ್ನ ಹೊಲಕ್ಕೆ ತಗೊಂಡ್ ಬಂದಿಟ್ಟು ಅವ್ರಾಡಿಗೆ ಮಾಡ್ಕೊಳ್ತಿದ್ರು ಮಳೆ ತುಂಬಾ ಜೋರಾಗ್ತಾನೆ ಇತ್ತು ಆದ್ರಿಂದ ಟುನಿ ಹಾಗೂ ಚೋಟಿ ಇಬ್ರು ಅವರವರ ಮೊಟ್ಟೆಗಳನ್ನ ತಗೊಂಡು ಹೋಗಿ ಒಂದು ಮರದ ಕೆಳಗಡೆ ನಿಂತ್ಕೊಂಡ್ರು ಅರೇ ಏನಿದು ಬೇಸಿಗೆ ಕಾಲದಲ್ಲಿ ಮಳೆ ಬರ್ತಾ ಇದೆ ಏನೂ ಅರ್ಥ ಆಗ್ತಾನೆ ಇಲ್ಲ ಇಲ್ಲೇ ಇದ್ರೆ ನಾನು ಒದ್ದೆ ಆಗ್ಬಿಡ್ತೀನಿ ಮೊಟ್ಟೆಗಳು ಬೇರೆ ನನ್ನ ಹತ್ರ ಇದೆ ನಾನು ಮನೆಗಿನೂ ಹೋಗ್ತೀನಿ ಚೋಟು ಹಾಗೆ ಟುನಿಗುಬ್ಬಚ್ಚಿ ಅವಳ ಮೊಟ್ಟೆಗಳನ್ನ ತಗೊಂಡು ಅಲ್ಲಿಂದ ಮನೆಗೆ ಹೋದ್ಲು ಹಾಗೇನೆ ಚೋಟು ಅವಳ ಮೊಟ್ಟೆಗಳನ್ನ ತಗೊಂಡು ಮನೆಗೆ ಹೋದ್ಲು ಆ ದಿನ ಇಡೀ ಮಳೆ ಸುರಿತಾನೆ ಇತ್ತು ರಾತ್ರಿ ಇಡೀ ಮಳೆ ಬಂದಿದೆ ಹೊಲ ಎಲ್ಲ ಏನಾಯ್ತೋ ಏನೋ ತರ್ಕಾರಿಗಳೆಲ್ಲ ಹಾಳಾಗಿರ್ಬೋದು ಸೊಪ್ಪುನು ಹಾಳಾಗಿರ್ಬೋದು ದೇವ್ರೇ ನನಗೆ ಯಾಕಪ್ಪ ಇಷ್ಟ ಕಷ್ಟ ಹಾಗೆ ಹೇಳಿ ಟುನಿಗುಬ್ಬಚ್ಚಿ ಬೇಜಾರ್ ಮಾಡ್ಕೊಳ್ತಾ ಇದ್ಲು ಅವಳು ಅವಳ ಮೊಟ್ಟೆಗಳನ್ನ ತಗೊಂಡು ಅಲ್ಲಿಂದ ಹೊಲಕ್ಕೆ ಹೋದ್ಲು ಹ್ಮ್ ನಾನು ಅನ್ಕೊಂಡ ಹಾಗೇನೆ ಆಗಿದೆ ಸೊಪ್ಪುಗಳೆಲ್ಲ ಹಾಳಾಗಿದೆ ತರ್ಕಾರಿಗಳೆಲ್ಲ ಗಿಡದಿಂದ ಕೆಳಗಡೆ ಬಿದ್ದೋಗಿದೆ ಅಯ್ಯೋ ದೇವ್ರೆ ಯಾಕಪ್ಪ ನನ್ಗೆ ಯಾವಾಗ್ಲೂ ಇಷ್ಟ ಕಷ್ಟ ಕೊಡ್ತೀಯಾ ಹಾಗೆ ಹೇಳಿ ಗುಬ್ಬಚ್ಚಿ ಅವಳ ಮೊಟ್ಟೆಗಳನ್ನ ಮರದ ಕೆಳಗಡೆ ಇಟ್ಟು ಪಾಡಿಗೆ ಕೆಲಸ ಮಾಡ್ತಾ ಇದ್ಲೋ ಹಾಗೇನೆ ಚೋಟು ಗಿಳಿ ಕೂಡ ಅವಳ ಮೊಟ್ಟೆಗಳನ್ನ ತಗೊಂಡ್ ಬಂದು ಮರದ್ ಕೆಳಗಡೆ ಇಟ್ಟು ಅವಳ ಹೊಲದಲ್ಲಿ ಪಾಡಿಗೆ ಕೆಲಸ ಮಾಡಕ್ಕೆ ಶುರು ಮಾಡಿದ್ಲು ಅಷ್ಟರಲ್ಲಿ ಪುನಃ ಮಳೆ ಸುರಿಯೋಕೆ ಶುರುವಾಯಿತು ಈ ಸಲ ಅಂತೂ ಮಳೆ ತುಂಬ ಜೋರಾಗಿ ಬರ್ತಾ ಇತ್ತು ಅರೆ ಏನಿದು ವಾತಾವರಣ ಯಾಕೆ ಈ ರೀತಿ ಮಾಡ್ತಾ ಇದೆ ಯಾಕೆ ಪುನಃ ಮಳೆ ಬರ್ತಾ ಇದೆ ಅಯ್ಯೋ ನನ್ನ ಮೊಟ್ಟೆಗಳು ಮಳೆಯಲ್ಲಿ ಏನಾಗಿರ್ಬೋದು ಹಾಗಂತ ಹೇಳಿ ಟೋನಿ ಗುಬ್ಬಚ್ಚಿ ಮರದ ಕಡೆ ಕಡೆ ಬಂದು ನೋಡಿದಾಗ ಅವಳ ಮೊಟ್ಟೆಗಳು ಅಲ್ಲಿ ಜೋಪಾನವಾಗಿ ಇತ್ತು ಆದರೆ ಪಾಪ ಗಿಳಿಯ ಮೊಟ್ಟೆಗಳು ಮಾತ್ರ ಆ ಮಳೆ ನೀರಲ್ಲಿ ಹೊಡ್ಕೊಂಡು ಹೋಗ್ತಾ ಇತ್ತು ಅರೆ ನನ್ನ ಮೊಟ್ಟೆಗಳು ನೀರಲ್ಲಿ ಹೊಡ್ಕೊಂಡು ಹೋಗ್ತಾ ಇದೆ ತುನಿ ದಯವಿಟ್ಟು ಕಾಪಾಡು ಕಾಪಾಡುಗಿಳಿ ಕಿಚ್ಚಾಡಿದಾಗ ತುನಿ ಅವಳ ಮೊಟ್ಟೆಗಳನ್ನ ಮರದ ಮೇಲೆ ಇರುವ ಆಮೇಲೆ ಮೊಟ್ಟೆಗಳನ್ನು ಕಾಪಾಡುವ ಅವಳು ಮಾಡ್ತಾ ಇದ್ಲು ಗುಬ್ಬಚ್ಚಿ ತುಂಬಾನು ಕಷ್ಟಪಟ್ಟು ಚೋಟಿಗಿಳಿಯ ಮೊಟ್ಟೆಗಳನ್ನ ಕಾಪಾಡಿದ್ಲು ಹಾಗೆ ಅವಳು ಕಾಪಾಡಿದ ಮೊಟ್ಟೆಗಳನ್ನ ತಗೊಂಡು ಹೋಗಿ ಚೋಟು ಗಿಳಿಯ ಕೈಯಲ್ಲಿ ಇಟ್ಲು ಹೀಗಿರುವಾಗ ಇನ್ನೊಂದು ಪಕ್ಕ ಜೋರಾಗಿ ಮಳೆ ಬರೋದು ಮಾತ್ರವಲ್ಲದೆ ಜೋರಾದ ಗಾಳಿನೂ ಬೀಸೋದ್ರಿಂದ ಟುನಿಗುಬ್ಬಚ್ಚಿ ಮೊಟ್ಟೆಗಳು ನೀರಿನಲ್ಲಿ ಬಿದ್ದೋಯ್ತು ಯಾರಾದರೂ ಕಾಪಾಡಿ ದಯವಿಟ್ಟು ಕಾಪಾಡಿ ಹಾಗೆ ಟುನಿಗುಬ್ಬಚ್ಚಿ ಮಳೆ ನೀರಲ್ಲಿ ಬಿದ್ದಿರುವ ಅವಳ ಮೊಟ್ಟೆಗಳನ್ನ ಕಾಪಾಡದಕ್ಕೋಸ್ಕರ ಹೋಗ್ತಾ ಇದ್ಲು ಆದ್ರೆ ಅವಳು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವಳಿಂದ ಅವಳ ಮೊಟ್ಟೆಗಳನ್ನ ಕಾಪಾಡಕ್ಕಾಗಲೇ ಇಲ್ಲ ಈ ಕಡೆ ಚಿಜುಕಾಗೆ ಮಳೆ ನೀರಿನ ಪ್ರವಾಹದಲ್ಲಿ ಸಿಕ್ಕಾಕೊಂಡಿರುವ ಪಕ್ಷಿಗಳನ್ನ ಕಾಪಾಡ್ತಿತ್ತು ಆದ್ರೆ ಟುನಿ ಮಾತ್ರ ಇನ್ನು ಅವಳ ಮೊಟ್ಟೆಗಳನ್ನ ಹುಡುಕ್ತಾನೆ ಇದ್ಲು ಹೀಗಿರುವಾಗ ಆ ಮೊಟ್ಟೆಗಳು ಚಿಚು ಕಾಗೆಯ ದೃಷ್ಟಿಗೆ ಬಿತ್ತು ಚಿಚು ನನ್ನ ಮೊಟ್ಟೆಗಳನ್ನ ಕಾಪಾಡು ದಯವಿಟ್ಟು ನನ್ನ ಮೊಟ್ಟೆಗಳನ್ನ ಕಾಪಾಡು ಹಾಗೆ ಮಳೆ ನೀರಿನಲ್ಲಿ ಸಿಕ್ಕಾಕೊಂಡ ಗುಬ್ಬಚ್ಚಿ ಜೋರಾಗಿ ಕಿಚ್ಚಾಡ್ತಾ ಇದ್ಲು ಚಿಚು ಕಾಗೆ ಆ ಮೊಟ್ಟೆಗಳನ್ನ ತುಂಬಾ ಜೋಪಾನವಾಗಿ ಮನೆಗೆ ಎತ್ಕೊಂಡು ಹೋಯ್ತು ಹೀಗೆ ಆ ಪ್ರವಾಹದ ನೀರಲ್ಲಿ ಸುಮಾರು ಪಕ್ಷಿಗಳು ಪ್ರಾಣಾನ ಬಿಟ್ಟಿದ್ರು ಅದು ಅಲ್ಲದೆ ಸುಮಾರು ಪಕ್ಷಿಗಳು ಅವರ ಮಕ್ಕಳನ್ನ ಕಳ್ಕೊಂಡಿದ್ರು ಆವಾಗ ಗುಬ್ಬಚ್ಚಿ ಈಜಕ್ಕಾಗದೆ ಅಲ್ಲೇ ಮೂಚೆ ಹೋಗಿ ಕೆಳಗಡೆ ಬಿದ್ಬಿಟ್ಲು ಆವಾಗ ಚೋಟುಗಿಳಿ ತುನಿನ ಕಾಪಾಡಿ ಅವಳನ್ನ ಮನೆಗೆ ಎತ್ಕೊಂಡ್ ಬಂತು ಚೋಟುಗಿಳಿ ಟುನಿಗುಬ್ಬಚ್ಚಿಗೆ ವೈದ್ಯನ ಮಾಡ್ತಾ ಇದ್ಲ ಟುನಿ ಗುಬ್ಬಚ್ಚಿ ಎರಡು ದಿನಗಳ ನಂತರ ಕಣ್ಬಿಟ್ಟು ನೋಡಿದ್ಲವ ತುನಿ ಇವಾಗ ಹೇಗಿದ್ಯಾ ಆರೋಗ್ಯ ಪರವಾಗಿಲ್ವಾ ಹಾ ನಾನು ಚೆನ್ನಾಗಿದ್ದೀನಿ ಹೌದು ನನ್ ಮಕ್ಕಳಲ್ಲಿ ಮಕ್ಳು ನೀರಲ್ಲಿ ಹೊಡ್ಕೊಂಡು ಹೋಗ್ತಾ ಇದ್ರು ನಾನು ಯಾರತ್ರನ ಕಾಪಾಡ ಕೇಳ್ದೆ ಅವ್ರನ್ನು ಕಾಪಾಡಿದ್ರು ಆದ್ರೆ ಅವ್ರು ಯಾರನ್ನೋದು ಇವಾಗ ನನಗ್ ನೆನಪಾಗ್ತಾನೂ ಇಲ್ಲ ಹಾಗಂತ ತುಣಿಗುಬ್ಬಚ್ಚಿ ಅವಳ ಮೊಟ್ಟೆಗಳನ್ನ ಹುಡುಕ್ತಾ ಇದ್ಲು ಇದು ಹೀಗಿರುವಾಗ ಈ ಕಡೆ ಆ ಊರಲ್ಲಿದ್ದ ಸುಮಾರು ಪಕ್ಷಿಗಳು ಊರನ್ ಬಿಟ್ಟು ಬೇರೆ ಊರಿಗೆ ಹೋದ್ರು ಹೇಳಕೋದ್ರೆ ಐವತ್ತು ಪರ್ಸೆಂಟ್ ಪಕ್ಷಿಗಳು ಕೂಡ ಆ ಊರಲ್ಲಿ ಇಲ್ಲ ಈ ಕಡೆ ಚಿಚುಕಾಗಿ ತುನಿಗುಬ್ಬಚ್ಚಿಯ ಮೊಟ್ಟೆಗಳನ್ನ ತಗೊಂಡು ಅಲ್ಲಿಂದ ಪಟ್ಟಕ್ಕೆ ಹೋಗ್ಬಿಡ್ತು ಪಟ್ಟಣಕ್ಕೆ ಹೋಗಿ ಎರಡನೇ ದಿನ ಗುಬ್ಬಚ್ಚಿ ಮರಿಗಳು ಮೊಟ್ಟೆಯೊಳಗಡೆಯಿಂದ ಹೊರಗಡೆ ಬಂತು ಆ ಗುಬ್ಬಚ್ಚಿ ಮರಿಗಳು ನೋಡಕ್ಕೆ ತುಂಬಾನು ಅಂದವಾಗಿತ್ತು ಈ ಮಕ್ಕಳು ನೋಡಕ್ಕೆ ಹಾಗೇನೆ ತರ ಮುದ್ದಾಗಿದ್ದಾರೆ ಇವರನ್ನ ಟುನಿ ಹತ್ರ ಕರ್ಕೊಂಡ್ ಹೋಗ್ಬೇಕು ಆದ್ರೆ ನನಗೆ ಆಫೀಸಲ್ಲಿ ತುಂಬಾನೇ ಕೆಲ್ಸ ಇದೆ ಒಂದ್ ಆರು ತಿಂಗಳು ಬಿಟ್ಟು ಊರಿಗೆ ಹೋಗುವಾಗ ನಾನು ಕರ್ಕೊಂಡ್ ಹೋಗ್ತೀನಿ ಹಾಗೆ ಚಿಚುಕಾಗೆ ತುನಿ ಮಕ್ಕಳನ್ನ ಅವಳು ಹಿತ್ತ ಮಕ್ಕಳಾಗಿ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು ಚಿಚುಕಾಗೆ ಆ ಗುಬ್ಬಚ್ಚಿ ಮರಿಗಳಿಗೆ ಗುಜ್ಜಿ ಹಾಗೂ ವಿಜಿ ಅಂತ ಹೆಸರಿಟ್ಟಿತು ಹಾಗೆ ಆರು ತಿಂಗಳು ಆರು ವರ್ಷಗಳ ತರ ಹೋಗ್ಬಿಡ್ತು ಚಿಚು ಚಿಕ್ಕಮ್ಮ ನಮ್ಮನ್ನ ಯಾವಾಗ ನಮ್ಮಅಮ್ಮನತ್ರ ನೀವು ಕರ್ಕೊಂಡು ಹೋಗ್ತೀರಾ ಹೌದು ನನಗೂ ನಮ್ಮಅಮ್ಮ ನೋಡ್ಬೇಕು ಅಂತ ತುಂಬಾನೇ ಆಸೆ ಆಗ್ತಾ ಇದೆ ಹ್ಮ್ ಬೇಜಾರ್ ಮಾಡ್ಕೊಳ್ಬೇಡಿ ಇವತ್ತೆ ನಾನು ನಿಮ್ಮನ್ನ ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಹಾಗೆ ಒಂದಿನ ಚಿಚುಕಾಗಿ ಬುಜ್ಜಿ ಹಾಗೂ ವಿಜಿ ಇಬ್ರನ್ನ ಕರ್ಕೊಂಡು ಅದ್ರ ಊರಿಗೆ ಹೋಯ್ತು ಟುನಿ ಆರ್ ತಿಂಗಳ ಹಿಂದೆ ಪ್ರವಾಹ ಬಂತಲ್ವಾ ಅದ್ರಲ್ಲಿ ನೀನು ನಿನ್ನ ಮೊಟ್ಟೆಗಳನ್ನ ಕಳ್ಕೊಂಡೆ ನೆನಪಿದ್ಯಾ ಆ ಮೊಟ್ಟೆಗಳನ್ನ ನಾನು ಎತ್ಕೊಂಡ್ ಹೋದೆ ಇಷ್ಟು ದಿನ ಪಟ್ಣದಲ್ಲಿದ್ದೆ ಕೆಲವು ಕಾರಣಗಳಿಂದ ನನ್ನಿಂದ ಬರಕಾಗ್ಲಿಲ್ಲ ಇವಾಗ ಸಮಯ ಸಿಕ್ತು ಅದಕ್ಕೆ ನಿನ್ ಮಕ್ಳನ್ನ ಕರ್ಕೊಂಡು ಬಂದಿದ್ದೀನಿ ಇಲ್ ನೋಡು ಇವ್ರೆ ನಿನ್ ಮಕ್ಳು ಹಾಗಂತ ಚಿಚುಕಾಗಿ ಬುಜ್ಜಿಗುಬ್ಬಚ್ಚಿ ಹಾಗೂ ವಿಜಿ ಗುಬ್ಬಚಿನ ತೋರಿಸ್ತು ಚಿಚು ಇಷ್ಟು ದಿನ ನನ್ ಮಕ್ಳನ್ನ ಜೋಪಾನವಾಗಿ ನೋಡ್ಕೊಂಡಿದ್ದಕ್ಕೆ ನಿಜವಾಗ್ಲು ನಿನಗೆ ತುಂಬಾ ಧನ್ಯವಾದ ಚಿಚು ಹೀಗೆ ಸುಮಾರು ಸಮಸ್ಯೆಗಳು ಸುಮಾರು ಕಷ್ಟಗಳನ್ನ ತಡ್ಕೊಂಡು ಕೊನೆಗೆ ತುನಿ ಅವಳ ಮಕ್ಕಳನ್ನ ಸೇರದ್ಲೋ